ನಮಸ್ಕಾರ ಸಿರಾ ಫಸ್ಟ್ ನ್ಯೂಸ್ ಬುಕಾಭಟ್ನ ರಾಜು ನಾವು ಕ್ರಿಕೆಟ್ ಅಲ್ಲಿ 100 ಹೊಡೆದ್ರೆ ತುಂಬಾ ಖುಷಿ ಪಡ್ತೀವಿ ಆದ್ರೆ ಪೆಟ್ರೋಲ್ ಅಲ್ಲಿ 100 ಹೊಡೆದ್ರೆ ಜನ ತುಂಬಾ ತತ್ತರಿಸಿ ಹೋಗಿದ್ದಾರೆ ಇವತ್ತೇನು 100 ರೂಪಾಯಿ ಮೇಲೆ ಪೆಟ್ರೋಲ್ ಆಗಿದೆ ಅದರ ರೇಟ್ ಅದರ ಬಗ್ಗೆ ಕಾಂಗ್ರೆಸ್ ಪಕ್ಷ ಇವತ್ತು ಶಿರಾನಗರದಲ್ಲಿ ಪ್ರತಿಭಟನೆ ಮಾಡಿದೆ ಜೊತೆಗೆ ಡಿಕೆ ಶಿವಕುಮಾರ್ ಕೆಪಿಸಿಸಿ ಅಧ್ಯಕ್ಷ ಸಮೇತ ಸಾಥ್ ಕೊಟ್ಟಿದ್ದಾರೆ ಜೊತೆಗೆ ಮಾಜಿ ಲೋಕಸಭಾ ಸದಸ್ಯರಾದಂತ ಚಂದ್ರಪ್ಪ ಅವರು ಸಮೇತ ಸಾಥ್ ಕೊಟ್ಟಿದ್ದಾರೆ ಮಾಜಿ ಸಚಿವರಾದಂತ ಜೈಚಂದ್ರ ಅವರ ಅಧ್ಯಕ್ಷತೆಯಲ್ಲಿ ಒಂದು ಪ್ರತಿಭಟನೆ ನಡೆಯತಾ ಇದೆ ಪೆಟ್ರೋಲ್ ಬಂಕ್ ಮುಂದೆ ಪೆಟ್ರೋಲ್ ರೇಟ್ ಕಡಿಮೆ ಆಗಬೇಕು ಏನು ಮೋದಿ ಅವರು ಹೇಳಿದ್ರು ಅಚ್ಚ ದಿನ ಇದೇನಾ ಅಂತ ಹೇಳ್ತಾರೆ ಅದರ ಜೊತೆ ನಾವು ಇಲ್ಲಿ ಏನು ಪೆಟ್ರೋಲ್ ಹಾಕ್ತಾ ಇದ್ದಾರೆ ಸಾರ್ವಜನಿಕರು ಅವರ ಜೊತೆ ನಾವು ಮಾತಾಡೋಣ ಪೆಟ್ರೋಲ್ ರೇಟ್ ಅವರು ಏನು ಹೇಳ್ತಾರೆ ಕೇಳೋಣ ಸರ್ ನಮಸ್ತೆ ಪೆಟ್ರೋಲ್ 100 ರೂಪಾಯಿ ಗಡಿ ದಾಟಿದೆ ಹೆಂಗ ಅನಿಸ್ತಿದೆ ಏನು ಜಾಸ್ತಿ ಅನಿಸ್ತೋ ಕಮ್ಮಿ ಅನಿಸ್ತೋ ಅಥವಾ ನಿಮಗೆ ಇರ್ಲಿ ಅನಿಸ್ತೋ ಜಾಸ್ತಿ ಆಗಿತ್ತು ಅನಿಸ್ತೈತಿ ಏನು ನಿರ್ವೇಲ್ಲ ಹಾಕ್ಸ್ಕೊಂಡು ಓಡಾಡಲೇಬೇಕು ನಡ್ಕೊಂಡಂತೂ ಓಡಾಡೋಕ್ಕಾಗಲ್ಲ 100 ಆಗಲಿ 150 ಆಗಲಿ ಹಾಕ್ಸ್ಲೇಬೇಕು ಇದು ಮೋದಿ ಸರ್ಕಾರದ ಬಗ್ಗೆ ಟೀಕೆ ಮಾಡ್ತಾ ಇದ್ದಾರೆ ವಿರೋಧ ಪಕ್ಷ ಯಾವ ಸರ್ಕಾರ ಇದ್ರೂ ಅಷ್ಟೇನೆ ಅದು ದಿವಸ ಏರ್ತಾನೆ ಇರ್ತೈತಿ ಯಾವ ಸರ್ಕಾರ ಅಂತ ಯಾವ ಸರ್ಕಾರ ಬಂದಾಗ ಯಾಕೆ ಕಮ್ಮಿ ಮಾಡೈತಿ ಯಾರು ಕಮ್ಮಿ ಮಾಡಿಲ್ಲವಲ್ಲ ಯಾರು ಕಡಿಮೆ ಆಗೈತಿ ದಿವಸ ಏರ್ತಾನೆ ಐತಿ ನಾವು ಕೂಲಿ ಮಾತ್ರ ಅಷ್ಟೇ ಐತಿ ನೇರವಾಗಿ ಜನಗಳ ಮಾತನ್ನ ಯಾವ ಸರ್ಕಾರ ಬಂದ್ರೂ ಅಷ್ಟೇ ನಾವು ಕೂಲಿ ಅಂದ್ರೆ ಜಾಸ್ತಿ ಆಗ್ತಿಲ್ಲ ನಮ್ಗೆ ಅಷ್ಟೇ ನೋವಿದೆ ಅಂತ ಹೇಳ್ತಾ ಇದಾರೆ ಸೊ ಇಲ್ಲಿ ಇನ್ನೊಬ್ರು ಪೆಟ್ರೋಲ್ ಹಾಕ್ತಾ ಇದ್ರೆ ನಾವು ಅವ್ರ ಜೊತೆ ಮಾತಾಡೋಣ ಅವ್ರೇನು ಹೇಳ್ತಾರೆ ಪೆಟ್ರೋಲ್ ರೇಟ್ ಜಾಸ್ತಿ ಆಗಿದೆ ಬಿಜೆಪಿ ಬಂದು ಇನ್ನೇನು ಆಗಂಗೆ ಇರುತ್ತೆ 200 ರೂಪಾಯಿ ಆಗಿ ಎಲ್ಲಿ ಹೋಗ್ಬೇಕು ನಾವು ಬಡವ್ರು ಹೋಗ್ರು ಏಳ್ಸಾಮಿ ಏನು ಎಲ್ಲ ವರೆ ವರೆ ಜಾಸ್ತಿ ಜನ ಬಡವ್ರು ಹೋಗ್ರು ಜೀವನ ಮಾಡೋ ಕಷ್ಟ ಈ ಕೊರೋನಾ ಬಂದು ಇದು ತಿಂಬೋದೇ ಕಷ್ಟ ಆಗೈತೆ ತರಕಾರಿ ಹಾಕಿ ಅದನ್ನು ಗಲಾಟೆ ಮಾಡ್ತಾರೆ ತರಲಿ ಬಿಜೆಪಿ ಸರ್ಕಾರನ ಏನು ಸರಕು ವಾಹನಗಳು ನಮಗೆ ಪ್ರತಿಯೊಂದು ತರಕಾರಿ ಆಗೋದಾಗಲಿ ದಿನಸಿ ಧಾನ್ಯಗಳನ್ನ ಏನು ಲಾರಿನಲ್ಲಿ ತರ್ತಾರೆ ಹಾಗಾಗಿ ಡೀಸೆಲ್ ರೇಟ್ ಜಾಸ್ತಿ ಆದರೆ ಅವರು ಬಾಡಿಗೆ ಜಾಸ್ತಿ ಮಾಡ್ತಾರೆ ಬಾಡಿಗೆ ಜಾಸ್ತಿ ಅಂತಂದ್ರೆ ನಮಗೆ ಉದಾಹರಣೆಗೆ ನಾವು ತಿನ್ನೋ ವಸ್ತುಗಳ ಬೆಲೆನೂ ಜಾಸ್ತಿ ಆಗುತ್ತೆ ಅದ್ರ ಬಗ್ಗೆ ನಮ್ಮ ಸಂಬಂಧಪಟ್ಟ ಬುಕಾಪಟ್ಟಣ ಸರ್ಕಲಲ್ಲಿ ಇರುವಂಥ ಭಾರತ್ ಪೆಟ್ರೋಲ್ ಬಂಕ್ ಓನರ್ ಮಾಲೀಕರಾದ ನಾಗಾರ್ಜುನ ಅವರು ಇದ್ದಾರೆ ನಾವು ಅವ್ರ ಜೊತೆ ಮಾತಾಡೋಣ ಡೀಸೆಲ್ ರೇಟ್ ಜಾಸ್ತಿ ಆಗಿರೋದ್ರಿಂದ ಯಾವುದೆಲ್ಲ ರೀತಿ ನಮಗೆ ಜಾಸ್ತಿ ಆಗುತ್ತೆ ಸರ್ ನಮಸ್ತೆ ನಮಸ್ತೆ ಸರ್ ಆ್ಯಕ್ಚುಲಿ ನಮಗೆ ಡೀಸೆಲ್ ರೇಟ್ ಜಾಸ್ತಿ ಆಗೋದ್ರಿಂದ ಪ್ರತಿ ಒಂದು ವಸ್ತುನೂ ಜಾಸ್ತಿ ಆಗ್ತಾ ಹೋಗುತ್ತೆ ನಾವು ಒಂದು ತರಕಾರಿ ತರಗದಾಗಲಿ ಒಂದು ಸಿಮೆಂಟ್ ಕ್ಯಾರಿಂಗ್ ಆಗಲಿ ಮರಳಿಂಗ್ ಗಾಡಿ ಆಗಲಿ ಪ್ರತಿಯೊಂದಕ್ಕೂ ಡೀಸೆಲ್ ಬೇಕೇ ಬೇಕು ಮತ್ತು ಅಗ್ರಿಕಲ್ಚರ್ ಟ್ರ್ಯಾಕ್ಟ್ರಿಗೆ ಡೀಸೆಲ್ ಬೇಕು ಸೊ ಅದರಿಂದ ಏನಾಗುತ್ತೆ ಅಂದರೆ 1 ರೂಪಾಯಿ ಡೀಸೆಲ್ ಜಾಸ್ತಿ ಆದ್ರೂ ಅದು ಬೇರೆ ಎಲ್ಲ ಪದಾರ್ಥಗಳು ರೇಟ್ ಜಾಸ್ತಿ ಆಗುತ್ತೆ ಅದರಿಂದ ಡೀಸೆಲ್ ಮೇಲೆ ಮೊದಲು ತೆರಿಗೆ ಕಡಿಮೆ ಮಾಡಬೇಕು ಪೆಟ್ರೋಲು ಬಿಡಿ ಪೆಟ್ರೋಲ್ ಜನ ಅಟ್ಲೀಸ್ಟ್ ಓಡಾಡೋದು ಕಡಿಮೆ ಮಾಡಿದ್ರೆ ಹೆಂಗೋ ಇದಾಗುತ್ತೆ ನಮಗೆ ಮೈನಾಗೆ ಡೀಸೆಲ್ ರೇಟ್ ಕಡಿಮೆ ಮಾಡಬೇಕು ಥ್ಯಾಂಕ್ ಯು ಇವರು ಮಾಹಿತಿ ಕರೆಕ್ಟಾಗಿ ನಮ್ಗೆ ಹೇಳಿರು ಬರೀ ನಾವು ಬೇರೆಯವ್ರು ಯಾರೋ ಅಂತಾರೆ ಪೆಟ್ರೋಲ್ ರೇಟ್ ಜಾಸ್ತಿ ಆದರೆ ಏನು ಬಿಡ್ರಿ ಅಂತ ಡೀಸೆಲ್ ರೇಟ್ ಜಾಸ್ತಿ ಆಗಿರೋದ್ರಿಂದ ಪ್ರತಿಯೊಂದು ವಸ್ತುಗಳನ್ನು ಬೆಲೆ ಏರಿಕೆ ಆಗ್ತಾ ಇದೆ ನೋಡಿ 1 ರಿಂದ 100 ಲಿಂಕ್ ಹೋಗುತ್ತೆ ಹಾಗಾಗಿ ಡೀಸೆಲ್ ಬೆಲೆ ಮತ್ತು ಪೆಟ್ರೋಲ್ ಬೆಲೆ ಕಡಿಮೆ ಆದರೆ ಏನು ನಾವು ಬಳಸ್ತಿರೋಂಥ ದಿನ ವಸ್ತುಗಳು ತರಕಾರಿ ಆಗಿರ್ಬೋದು ದವಸ ಧಾನ್ಯಗಳಾಗಿರ್ಬೋದು ಪ್ರತಿಯೊಂದು ಕಡಿಮೆ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ